ದುರ್ ಅನ್ನುವಂಥ ಪ್ರತ್ಯಯ ಹತ್ತಿ ನಿರ್ಮಾಣ ಆಗುವಂಥ ಕನ್ನಡದ ಪದಗಳನ್ನು ನೋಡೋಣ. ದುರ್ ಅಂತಂದರೆ ಕೆಟ್ಟದ್ದು. ಹಾಗೆ ನಿರ್ ಅಂದರೆ ಇಲ್ಲದ, ನಿರ್ಮೋಹ ಅಂದರೆ ಮೋಹವಿಲ್ಲದ. ಹಾಗೇ ಇಲ್ಲಿ ದುರ್ ಅನ್ನುವಂಥ ಪ್ರತ್ಯಯ ಹತ್ತಿ ಈ ಪದಗಳಷ್ಟು ನಿರ್ಮಾಣ ಆಗಿದ್ದನ್ನು ನೋಡೋಣ. ದುರ್ಜನ, ದುರ್ಮೋಹ, ದುರ್ಗುಣ, ದುರಾಕ್ರಮ, ದುರ್ಧರ, ದುರ್ವಿವೇಕ, ದುರ್ಗಮ, ದುರ್ದೆಸೆ, ದುರ್ಜಂತು, ದುರ್ವಿಚಾರ. ದುರಹಂಕಾರ, ದುರಹಂಕಾರಿ, ದುರಾಚಾರಿ, ದುರಾಚಾರ, ದುರಾಲೋಚನೆ, ದುರ್ಯೋಧನ, ದುರ್ವಿಹಾರ, ದುರ್ವಿಹಾರಿ, ದುರ್ಜಲ, ದುರ್ವನಿತೆ, ದುರ್ಭಾವ, ದುರ್ವೀರ್ಯ, ದುರ್ವ್ಯವಹಾರ. ದುರ್ಲಜ್ಜ ಅಥವಾ ದುರ್ಲಜ್ಜೆ, ದುರ್ವಿನೀತ, ದುರ್ವಿನೀತೆ, ದುರ್ಗುಣ, ದುರ್ನಡತೆ, ದುರ್ವಿಕಾರ, ದುರ್ಮಾರ್ಗ, ದುರ್ಭರ, ದುರ್ಭಯ, ದುರ್ಜಯ, ದುರ್ಜೇಯ. ಭಾವನಾಮಗಳು, ಕ್ರಿಯಾಪದಗಳು ಎಲ್ಲ ಇದ್ದಾವೆ ಇದ್ರಾಗೆ. ದುಸ್ಸಾಹಸ, ದುರ್ಬಲ, ದುರ್ಬಲೆ, ದುರಾಸೆ, ದುರ್ವಾಸ, ದುರ್ವರ, ದುರ್ಜೀವನ, ದುರ್ವೇಳೆ, ದುರ್ಭಾರ, ದುರಾಕಾರ. ಹೀಗೆ ಅನೇಕ ಪದಗಳ ನಿರ್ಮಾಣ ಆಗಿದ್ದು ಸಂಶೋಧನೆ ಮಾಡ್ತಾ ಬರಿತಾ ಹೋದ್ರೆ ಒಂದು ಪುಟ್ಟ ಶಬ್ದಕೋಶ ಆಗಬಹುದಿದು. ಥ್ಯಾಂಕ್ ಯು.